ಸದ್ಯಕ್ಕೆ ಕಾರ್ ತಗೊಳ್ಳೋಷ್ಟು ದುಡ್ಡು ಇದಿಲ್ಲ. ಓಕೆ, ಈಗಿರ ಒಂದು ನಾಲ್ಕೈದು ಇರ್ಬೋದು. ತರದೇನಿಲ್ಲ, ಬೆಂಟ್ಲಿ ಒಂದು ಆಸೆ ಇದೆ ನನಗೆ. ಓಕೆ, ಬೆಂಟ್ಲಿ ಒಂದು ಇಳಿಸ್ಬೇಕದನ್ನ ಅಂತ. ಅಲ್ಲ ಇಳಿಸ್ಬೋದಿಲ್ಲ ಅಂತಲ್ಲ, ಬಟ್ ಇಲ್ಲಿ ಶೋರೂಮ್ ಇಲ್ಲ ಅದು. ಅದು ಆಕ್ಚುಲಿ ಬಾಂಬೆಲಿ ಇದೆ. ಏನಕ್ಕೆ ಇದೆ ಹೇಳ್ತಾ ಇದ್ರೆ, ನಾನು ಹಮ್ಮರ್ ತಗೊಂಡೆ. ಹಮ್ಮರ್ ತಗೊಂಡು ನಾವೆಲ್ಲ ಹಮ್ಮರ್ ಅದು, ನಾವು ಅದೇ ಕ್ರೇಜಲ್ಲೇ ಇದ್ವಿ. ನಿಮ್ಗೆ ಬರೀ ಒಳಗಡೆ ಮಾತ್ರ ಹಮ್ಮರ್ ಅದು, ಒಳಗಡೆ 800ಗಿಂತ ಕಚಡ ಗಾಡಿ ಅದು. ಎ ಸಿ ಬರಲ್ಲ, ಏನೂ ಇಲ್ಲ, ಸೀಟ್ ಅಡ್ಜಸ್ಟ್ಗಳಾಗಲ್ಲ. ಆದ್ರೆ ಹಿಂಗೆ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ಈ ನಿಮ್ದು ಆರ್ ಪಿ ಎಂ ಓಡುತ್ತೆ ಗೊತ್ತಾ. ಈಗ ನೀವು ಎಷ್ಟು ಸ್ಪೀಡ್ ಹಿಂಗಂತ ಇರ್ತದೆ, ಹಂಗೆ ಇದ್ರದ್ದು ಪೆಟ್ರೋಲ್ ಓಡ್ತಾ ಇರ್ತದೆ. ಸ್ಟಾರ್ಟ್ ಮಾಡಿದ ತಾನೆ ಇಷ್ಟು ಕುಡಿದ್ಬಿಡ್ತಾ ಹಿಂಗೆ. ಅದೇನಾಗೈತೆ, ಇಲ್ಲಿ ಶೋರೂಮೇ ಇಲ್ಲ. ಅಲ್ಲಿ ಚೆನ್ನೈಯಿಂದ ಇದ್ರೇನು ದುಬೈಯಿಂದ ಬರಬೇಕಾಗಿತ್ತು. ರೆಹಮಾನ್ ಅವ್ರೆ, ಅಲ್ಲಿಂದ ಬಂದರೆ ಇಲ್ಲೊಂದು ಅಷ್ಟು ಜನ ನಾವು ಗ್ರೂಪ್ ಮಾಡ್ಕೊಂಡಿದ್ವಿ, ಅಮರ್ ಗ್ರೂಪ್ ಅಂತ. ಸರಿ, ಎಲ್ಲರೂ ಮೆಸೇಜ್ ಹಾಕೊಡೋದು, ಮೈ ವೆಹಿಕಲ್ ಇಸ್ ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇದೆ ಎಲ್ಲರೂ. ಯಾಕಂದರೆ ಅವ್ನು ಕರ್ಸೋದಕ್ಕೆ ಎಲ್ಲರೂ ಶೇರ್ ಮಾಡಬೇಕಲ್ಲ. ಅವನೊಂದು ಸ್ಟೇಜ್ ಒಂದು ಪೆಟ್ಕೆ ಥರ ಎಲ್ಲ ಆಡಿಸ್ಕೊಂಬರೋ ಅವನು ಎಲ್ಲ ಮಾಡಿ. ಅವ್ನು ಆ್ಯಕ್ಚುಲಿ ನಾನು ಉಳಿತಾ ಇದ್ದಿದ್ದೆ ಇದರಲ್ಲಿ, ಇಲ್ಲಿ ವಿಲ್ಸನ್ ಮ್ಯಾನರಲ್ಲಿ. ಓ, ಮೆಕ್ಯಾನಿಕ್. ಹಾಂ, ನಾನು ಅಯ್ಯಯ್ಯೋ ಹಿಂಗೆ ತಿನ್ಸಿ ಎಲ್ಲ ಮಾಡಬೇಕಲ್ಲಪ್ಪ, ನಾನು ಈ ಕಷ್ಟ ನೋಡೇ ಗಾಡಿ ಕೊಟ್ಬಿಟ್ಟೆ. ಅವಾಗ ಒಂದು ಡಿಸೈಡ್ ಮಾಡಿದೆ ಏನಂತಂದರೆ, ಯಾವುದೇ ಓಕೆ, ಎಲ್ಲ ಇಂಪೋರ್ಟೆಡ್ ಗಾಡಿ ಇಂಡಿಯಾದಲ್ಲಿ ಎಲ್ಲ ಬಂದಿದೆ. ಏನೇ ಗಾಡಿ ತೊಗೊಂಡ್ರು ಕೂಡ ಇಲ್ಲಿ ಶೋರೂಮ್ ಇರಬೇಕು ನನಗೆ. ಹಂಗಿದ್ದಾಗ ಮಾತ್ರ ಅಫೋರ್ಡ್ ಮಾಡೋಣ. ಸೊ ಹಂಗೆ ಈಗ ಬೆಂಟ್ಲಿದ್ದು ಏನಂತಂದರೆ, ಇಲ್ಲಿ ನಮ್ಮ ಬೆಂಗಳೂರಲ್ಲಿಲ್ಲ, ಅದು ಡೆಲ್ಲಿಲಿದೆ. ಇನ್ನೇನೇ ರಿಪೇರ್ ಆದರೂ ಕೂಡ ಇಲ್ಲಿಂದ ನೀವು ಬೆಡ್ಡಲ್ಲಿ ಹಾಕ್ಬೇಕು, ಕಳಿಸ್ಬೇಕು. ಸೊ ಇದೊಂದಕ್ಕೋಸ್ಕರ ಯೋಚನೆ ಮಾಡಿ ಸುಮ್ಮನೆ ಇದ್ಬಿಟ್ಟೆ. ಬೇಡ ಬೇಡಪ್ಪ, ಸಾಕಿರಾಗ.